ಕೃಷಿ ಕಾಯ್ದೆ ವಿರೋಧಿಸಿ ದೇಶದಾದ್ಯಂತ ಪ್ರತಿಭಟನೆ ನಡೆಸಲಾಗ್ತಾ ಇದ್ದು ಮಧ್ಯಾಹ್ನ 3 ಗಂಟೆಯವರೆಗೂ ಈ ಪ್ರತಿಭಟನೆ ನಡೆಯುತ್ತೆ ಬೆಂಗಳೂರಿನ ಅಷ್ಟ ದಿಕ್ಕುಗಳು ಬಂದ್ ಬಂದ್ ಎಲ್ಲೆಲ್ಲೂ ಟ್ರಾಫಿಕ್ ಜಾಮ್ ಯಲಹಂಕದಿಂದ ಪ್ರತಿಭಟನೆಯ ಕಾವು ಯಾವ ರೀತಿ ಹೆಚ್ಚಾಗಿತ್ತು ನಂತರದ ಘಟನೆ ಏನು ನಡೆಯಿತು ಅನ್ನೋದರ ಬಗ್ಗೆ ನಮ್ಮ ಪ್ರತಿನಿಧಿ ವಿದ್ಯಾ ಮತ್ತಷ್ಟು ಮಾಹಿತಿಯನ್ನು ಈಗ ನಮಗೆ ನೀಡುತ್ತಾರೆ ವಿದ್ಯಾ ಅಲ್ಲಿರುವ ಪ್ರತಿಭಟನಾಕಾರರನ್ನು ತೆರವುಗೊಳಿಸಲಾಯಿತು ಅವರನ್ನ ವಶಕ್ಕೆ ಪಡೆದುಕೊಳ್ಳಲಾಯಿತು ಈಗ ಅಲ್ಲಿ ಸನ್ನಿವೇಶ ಹೇಗಿದೆ ಬವನ 12 ಗಂಟೆಯಿಂದ 3 ಗಂಟೆವರೆಗೂ ಕೂಡ ಪ್ರತಿಭಟನೆ ಮಾಡೋದಿಕ್ಕೆ ರಾಷ್ಟ್ರದಾದ್ಯಂತ ರೈತರು ಸಿದ್ಧತೆಯನ್ನು ನಡೆಸಿಕೊಂಡಿದ್ರು ಅದೇ ರೀತಿ ರಾಜ್ಯದಲ್ಲೂ ಕೂಡ ರೈತರು ಸಾಕಷ್ಟು ಕಡೆ ಪ್ರತಿಭಟನೆಯನ್ನು ಮಾಡ್ತಾ ಇರುವಂತದ್ದು ಅದೇ ರೀತಿ ಯಲಹಂಕದ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಕೋಡಿಹಳ್ಳಿ ಚಂದ್ರಶೇಖರ್ ಅವರ ನೇತೃತ್ವ ಕೂಡ ಇದ್ದರೂ ಕೂಡ ಅವರು ದೆಹಲಿಯಲ್ಲಿ ಇರೋದ್ರಿಂದ ಸಾಕಷ್ಟು ಜನ ರೈತರು ಕುರುಬೂರು ಶಾಂತಕುಮಾರ್ ಅವರು ಇರಬಹುದು ಅದೇ ರೀತಿ ಇಲ್ಲಿನ ರಾಷ್ಟ್ರಾಧ್ಯಕ್ಷರಾಗಿರುವಂತ ನಾರಾಯಣ ರೆಡ್ಡಿ ಅವರ ನೇತೃತ್ವದಲ್ಲಿ ಸಾಕಷ್ಟು ರೈತರು ಯಲಹಂಕದ ಪೊಲೀಸ್ ಠಾಣೆಯ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಒಂದು ಮಾನವ ಸರಪಳಿಯನ್ನ ಮಾಡಿ ಪ್ರತಿಭಟನೆಗೆ ಮುಂದಾಗಿದ್ರು ಪ್ರತಿಭಟನೆಯನ್ನ ಕೇವಲ 10 ನಿಮಿಷಗಳ ಕಾಲ ಮಾಡಿದ್ರು ಕೂಡ ಅಂದ್ರೆ 3 ಗಂಟೆಗಳ ಕಾಲ ನಾವು ಟ್ರಾಫಿಕ್ ಜಾಮ್ ಅಂದ್ರೆ ರಾಷ್ಟ್ರೀಯ ಹೆದ್ದಾರಿಗಳನ್ನ ತಡಿಬೇಕು ಅಂತ ಅವರೆಲ್ಲರೂ ಕೂಡ ಯೋಜನೆಯನ್ನ ಹಾಕೊಂಡಿದ್ರು ಆದ್ರೆ ಪೊಲೀಸಿನ ಸರ್ಪಗಾವಲು ಹೆಚ್ಚಾಗಿದ್ದಂತ ಹಿನ್ನೆಲೆಯಲ್ಲಿ ಅವರು ಪೊಲೀಸ್ ಠಾಣೆಯ ಮುಂಭಾಗದಲ್ಲೇ ಪ್ರತಿಭಟನೆಗೆ ಮುಂದಾದಂತ ಸಂದರ್ಭದಲ್ಲಿ ಪೊಲೀಸರ ಸರ್ಪಗಾವಲು ಕೂಡ ಹೆಚ್ಚಾಗಿತ್ತು ಈ ಹಿನ್ನೆಲೆಯಲ್ಲಿ 10 ನಿಮಿಷಕ್ಕೆ ಅವರ ಪ್ರತಿಭಟನೆಯನ್ನ ನಿಲ್ಲಿಸುವಂತ ಕೆಲಸವನ್ನ ಮೊಟಕುಗೊಳಿಸುವಂತ ಕೆಲಸವನ್ನ ಪೊಲೀಸರು ಮಾಡಿರುವಂತದ್ದು ಅಲ್ಲದೆ ಅವರನ್ನ ವಶಕ್ಕೆ ಪಡೆದು ಅವರನ್ನ ಈಗ ಆಲ್ರೆಡಿ ಬಿಎಂಟಿಸಿ ಬಸ್ಗಳಲ್ಲಿ ಅವರನ್ನ ಕರೆದುಕೊಂಡು ಹೋಗಿದ್ದಾರೆ ಬಸ್ಗಳ ಮುಖಾಂತರ ಅವರನ್ನ ಇಲ್ಲಿಂದ ಅವರನ್ನ ಕರೆದುಕೊಂಡು ಹೋದರೂ ಕೂಡ ಅವರ ಪ್ರತಿಭಟನೆ 10 ನಿಮಿಷಗಳ ಪ್ರತಿಭಟನೆ ಸಾಕಷ್ಟು ಎಫೆಕ್ಟ್ ಅನ್ನು ಉಂಟುಮಾಡಿರುವಂತದ್ದು ಯಲಹಂಕದ ಮೇನ್ ಸರ್ಕಲ್ ಇದು ಅಂತಾನೆ ಹೇಳಬಹುದು ಸಾಕಷ್ಟು ವಾಹನಗಳು ಬೆಂಗಳೂರಿನಿಂದ ದೊಡ್ಡಬಳ್ಳಾಪುರ ಹೋಗುವಂತ ವಾಹನಗಳು ಹಿಂದೂಪುರ ಹೋಗುವಂತ ವಾಹನಗಳು ಗೌರಿಬಿದನೂರು ಹೋಗುವಂತ ವಾಹನಗಳೆಲ್ಲವೂ ಕೂಡ ಇದೇ ರಸ್ತೆಯ ಮೂಲಕ ಸಂಚಾರ ಮಾಡಬೇಕಾಗುತ್ತೆ ಅಥವಾ ಅಲ್ಲದೆ ಜೊತೆಗೆ ದೇವರಳ್ಳಿ ಇನ್ನು ಸಾಕಷ್ಟು ಭಾಗಗಳಿಗೆ ಹೋಗುವಂತ ಸಾಕಷ್ಟು ಬಿಎಂಟಿಸಿ ಬಸ್ಗಳು ಕೂಡ ಇದೇ ರಸ್ತೆಯಲ್ಲಿ ಓಡಾಟವನ್ನ ನಡೆಸುತ್ತಾರೆ ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿತ್ತು ನೀವು ನೋಡಬಹುದು ಏನು ಈ ರಸ್ತೆಯ ಟ್ರಾಫಿಕ್ ಜಾಮ್ ಅನ್ನ ವಿಷುವಲ್ ಅನ್ನ ನಮ್ಮ ಕ್ಯಾಮೆರಾಮನ್ ಅಂಜನ್ ಮುಟ್ಟಿ ಅವರು ಕೂಡ ನಿಮಗೆ ತೋರಿಸ್ತಾ ಇರುವಂತದ್ದು ಸಾಕಷ್ಟು ಟ್ರಾಫಿಕ್ ಜಾಮ್ ಉಂಟಾಗಿತ್ತು ನಾವು ಕೇವಲ ಒಂದು ರಸ್ತೆಯ ಟ್ರಾಫಿಕ್ ಜಾಮ್ ಅನ್ನ ತೋರಿಸ್ತಾ ಇದೀವಿ ಏನು ಈ ರಸ್ತೆ ನಿಮಗೆ ಕಾಣಿಸುತ್ತಾ ಇದೆ ಆ ರಸ್ತೆ ಬೆಂಗಳೂರಿನಿಂದ ಯಲಹಂಕ ಸಂಪರ್ಕ ಮಾಡಿ ಅಲ್ಲಿಂದ ದೊಡ್ಡಬಳ್ಳಾಪುರಕ್ಕೆ ಹೋಗುವಂತ ರಸ್ತೆಯ ಚಿತ್ರಣವನ್ನ ನಾನು ನಿಮಗೆ ತೋರಿಸ್ತಾ ಇರುವಂತದ್ದು ಈ ರಸ್ತೆಯಲ್ಲೇ ಸಾಕಷ್ಟು ಟ್ರಾಫಿಕ್ ಜಾಮ್ ಉಂಟಾಗಿತ್ತು 10 ನಿಮಿಷಗಳ ಕಾಲ ಅವರು ಪ್ರತಿಭಟನೆ ನಡೆಸಿದ ಸಂದರ್ಭದಲ್ಲಿ ಸಾಕಷ್ಟು ವಾಹನಗಳು ಬರ್ತವೆ ಯಾಕಂದ್ರೆ ಇವತ್ತು ವೀಕೆಂಡ್ ಕೂಡ ಹೌದು ಶನಿವಾರ ಆಗಿರೋದ್ರಿಂದ ಸಾಕಷ್ಟು ವಾಹನಗಳು ಸಿಟಿಯಿಂದ ಹೊರಗಡೆ ಹೋಗುವಂತಹ ಪ್ಲಾನ್ ಅನ್ನು ಕೂಡ ಹಾಕೊಂಡಿರ್ತಾರೆ ಸಾರ್ವಜನಿಕರು ಕೂಡ ಸಾಕಷ್ಟು ಜನ ಸಿಟಿಯಿಂದ ಹೊರಗಡೆ ಹೋಗೋದಿಕ್ಕೆ ಫ್ಯಾಮಿಲಿ ಸಮೇತ ಅವರೆಲ್ಲರೂ ಕೂಡ ಹೊರಟಿರ್ತಾರೆ ಈ ಹಿನ್ನೆಲೆಯಲ್ಲಿ ಸಾಕಷ್ಟು ವಾಹನ ದಟ್ಟಣೆ ಉಂಟಾಗಿತ್ತು ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿರುವಂತದ್ದು ಜೊತೆಗೆ ಟ್ರಾಫಿಕ್ ಪೊಲೀಸರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ನಿಯೋಜನೆಗೊಂಡು ಟ್ರಾಫಿಕ್ ಪೊಲೀಸರ ಜೊತೆಗೆ ಏನು ಪ್ರತಿಭಟನೆಯಿಂದ ಆಗಿತ್ತು ಟ್ರಾಫಿಕ್ ಜಾಮ್ ಅದನ್ನು ತಡೆಯೋದಿಕ್ಕೆ ಲಾ ಅಂಡ್ ಆರ್ಡರ್ ಪೊಲೀಸರು ಕೂಡ ನಿಯೋಜನೆಗೊಂಡಿದ್ರು ಅವರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಟ್ರಾಫಿಕ್ ಅನ್ನು ಕ್ಲಿಯರ್ ಮಾಡೋದಿಕ್ಕೆ ಸಾಕಷ್ಟು ಅರ್ಥಾರ್ಥವನ್ನೇ ಕೊಟ್ಟರು ಅಂತ ಹೇಳ್ಬೋದು ಇನ್ನು ಯಲಹಂಕದಿಂದ ಏನು ಎಂಇಎಸ್ ಗೆ ಬರ್ತಾರೆ ಆ ರಸ್ತೆಯಲ್ಲೂ ಕೂಡ ಸಾಕಷ್ಟು ಟ್ರಾಫಿಕ್ ಜಾಮ್ ಉಂಟಾಗಿರುವಂತದನ್ನ ಕೂಡ ನೀವು ನೋಡಬಹುದು ಅಂದ್ರೆ ಇಲ್ಲಿ ರೈತರಿಗಿಂತ ಹೆಚ್ಚಾಗಿ ರೈತರ ಪ್ರತಿಭಟನೆಯಲ್ಲಿ ಒಂದು ರೈತರಿಗಿಂತ ಹೆಚ್ಚಾಗಿ ಪೊಲೀಸಿನ ಸರ್ಪಗಾವಲೆ ಇತ್ತು ಯಾವುದೇ ಕಾರಣಕ್ಕೂ ಕೂಡ ಸಾರ್ವಜನಿಕರಿಗೆ ತೊಂದರೆಯಾಗಬಾರದು ಅನ್ನುವಂತ ದೃಷ್ಟಿಯಿಂದಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿತ್ತು ಈ ಹಿನ್ನೆಲೆಯಲ್ಲಿ ಈಗ ಆಲ್ರೆಡಿ 10 ನಿಮಿಷಕ್ಕೆ ಈಗ ರೈತರನ್ನ ವಶಕ್ಕೆ ಪಡೆದಿರುವಂತದ್ದು 3 ಗಂಟೆಗಳ ಕಾಲ ಅವರು ಏನು ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು ಪ್ರತಿಭಟನೆಯನ್ನ ನಡೆಸೋದಿಕ್ಕೆ ಹೆದ್ದಾರಿಯನ್ನ ತಡೆಯೋದಿಕ್ಕೆ ಅದು ವಿಫಲ ಆಗಿದೆ ಅಂತಾನೆ ಹೇಳ್ಬೋದು ಆದ್ರೆ 10 ನಿಮಿಷಗಳ ಕಾಲವಷ್ಟೇ ಮಾಡಿದ್ರು ಕೂಡ ರೈತರು ಅವರು ಜನರಿಗೆ ಮುಟ್ಟುವಂತ ಕೆಲಸದಲ್ಲಿ ಅವರು ಸಕ್ಸಸ್ ಆಗಿದ್ದಾರೆ ಅನ್ನುವಂಥದ್ದು ಕಂಡು ಬರ್ತಾ ಇರುವಂತಹದ್ದು ಭಾವನಾ ಎಸ್ ಧನ್ಯವಾದ ವಿದ್ಯಾ ನಿಮ್ಮೆಲ್ಲ ಮಾಹಿತಿಗೆ ಹೆದ್ದಾರಿ ಲಾಕ್ ನಿಂದಾಗಿ ವಾಹನ ಸವಾರರು ಶಾಕ್ ಗೆ ಒಳಗಾಗಿದ್ದಾರೆ ಎಲ್ಲೆಲ್ಲೂ ಪ್ರತಿಭಟನೆಯ ಬಿಸಿ ಟ್ರಾಫಿಕ್ ಜಾಮ್ ಯಲಹಂಕ ಪೊಲೀಸ್ ಠಾಣೆಯ ಬಳಿ ಪ್ರತಿಭಟನೆಯ ಬಿಸಿ ಪ್ರತಿಭಟನಾಕಾರರನ್ನ ತೆರವುಗೊಳಿಸಿ ರಸ್ತೆಯನ್ನ ಸಂಚಾರಕ್ಕೆ ಮುಕ್ತಗೊಳಿಸೋದಕ್ಕೆ ಪೊಲೀಸರು ಹರಸಾಹಸ ಪಡ್ತಾ ಇರೋ ದೃಶ್ಯ ರಾಜ್ಯದ ಹಲವೆಡೆ ರೈತ ಪ್ರತಿಭಟನೆಯ ಬಿಸಿ ಬಂಧಿಸಿದ್ರೂ ನಾವು ಕೇರ್ ಮಾಡಲ್ಲ ಅಂತ ಅನ್ನದಾತ ಹೇಳ್ತಿದ್ದಾನೆ ಕುರುಬೂರು ಶಾಂತಕುಮಾರ್ ಅವರೊಂದಿಗೆ ಪ್ರತಿಭಟನೆ ನಡೆಸ್ತಾ ಇದ್ದ ನಾರಾಯಣ ರೆಡ್ಡಿ ಹೇಳ್ತಾರೆ ಗೋಲಿಬಾರ್ ಮಾಡಿ ನಾವು ಸಾಯೋದಕ್ಕೂ ಸಿದ್ಧ ಅಂತ
ಒಂದು ಕಡೆ ಯಲಹಂಕದ ದೃಶ್ಯ ನೋಡ್ತಾ ಇದ್ದೀರಾ, ಮತ್ತೊಂದು ಕಡೆ ಕೋಲಾರದಲ್ಲೂ ಕೂಡ ಪ್ರತಿಭಟನೆ ನಡೆಸ್ತಾ ಇದ್ದ ಪ್ರತಿಭಟನಾಕಾರರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ। ಮತ್ತೊಂದು ಕಡೆ ಎಲ್ಲೆಲ್ಲೂ ಟ್ರಾಫಿಕ್ ಜಾಮ್, ರಸ್ತೆ ತಡೆದು ಪ್ರತಿಭಟನೆ ನಡೆಸ್ತಾ ಇರೋದ್ರಿಂದ ಟ್ರಾಫಿಕ್ ಜಾಮ್। ಬಳ್ಳಾರಿ ರೈತರು ಪ್ರತಿಭಟನೆ ನಡೆಸ್ತಾ ಇದ್ದು ನೇಗಿಲನ್ನ ಹಿಡಿದು ಪ್ರತಿಭಟನೆ ನಡೆಸ್ತಾ ಇದ್ದಾರೆ। ನೇಗಿಲು ರೈತನ ಜೀವನದ ಜೀವನಾಡಿ, ಅದನ್ನ ಹಿಡಿದು ಬಳ್ಳಾರಿಯಲ್ಲಿ ಪ್ರತಿಭಟನೆ ನಡೆಸ್ತಾ ಇರೋ ದೃಶ್ಯ ನೀವು ನೋಡ್ತಾ ಇದ್ದೀರಾ। ಒಂದು ಕಡೆ ಯಲಹಂಕದ ದೃಶ್ಯ, ಮತ್ತೊಂದು ಕಡೆ ಬಳ್ಳಾರಿಯ ದೃಶ್ಯ। ರಾಷ್ಟ್ರೀಯ ಹೆದ್ದಾರಿಗಳನ್ನ ತಡೀತಾ ಇರೋದ್ರಿಂದ ಎಲ್ಲೆಲ್ಲೂ ಟ್ರಾಫಿಕ್ ಜಾಮ್। ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆಯ ಕಿಚ್ಚು। ಮತ್ತೊಂದು ಕಡೆ ಬೆಳಗಾವಿಯ ದೃಶ್ಯ ನೀವು ನೋಡ್ತಾ ಇದ್ದೀರಾ, ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸ್ತಾ ಇದ್ದಾರೆ ರೈತರು। ಒಂದು ಕಡೆ ಯಲಹಂಕದ ದೃಶ್ಯ, ಮತ್ತೊಂದು ಕಡೆ ಟ್ರಾಫಿಕ್ ಜಾಮ್, ಕಿರಿಕಿರಿ। ಬೆಳಗಾವಿಯ ರೈತರು ಕೂಡ ಪ್ರತಿಭಟನೆ ನಡೆಸ್ತಾ ಇರೋ ದೃಶ್ಯ, ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆದು ಪ್ರತಿಭಟನೆ ನಡೆಸ್ತಾ ಇದ್ದಾರೆ। ಇಂದು ಎಲ್ಲ ಹೆದ್ದಾರಿಗಳು ಬಂದ್, ರೈತರಿಂದ ಕಿಸಾನ್ ಕ್ರಾಂತಿ, ಕೃಷಿ ಕಾಯ್ದೆಯನ್ನ ರದ್ದುಗೊಳಿಸಿ ಅಂತ ಪ್ರತಿಭಟನಾಕಾರರು ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸುತ್ತಿದ್ದಾರೆ। ಮಂಡ್ಯದಲ್ಲಿ ರೈತರು ಮತ್ತು ಪೊಲೀಸರ ನಡುವೆ ಮಾತಿನ ಚಕಮಕಿ ನಡೀತಾ ಇರೋ ದೃಶ್ಯ ನೀವು ನೋಡ್ತಾ ಇದ್ದೀರಾ। ರಸ್ತೆ ತಡಿಬೇಡಿ ಅಂತ ಪೊಲೀಸರು ರೈತರ ಬಳಿ ಮಾತನಾಡುತ್ತಿದ್ದಾರೆ, ರೈತರು ಇದಕ್ಕೆ ಒಪ್ಪುತ್ತಿಲ್ಲ। ಮಂಡ್ಯದಲ್ಲಿ ಪೊಲೀಸರು ಮತ್ತು ರೈತರ ನಡುವೆ ಮಾತಿನ ಚಕಮಕಿ ನಡೆದಿದೆ। ಒಂದು ಕಡೆ ಯಲಹಂಕದ ದೃಶ್ಯ, ಮತ್ತೊಂದು ಕಡೆ ಟ್ರಾಫಿಕ್ ಜಾಮ್ ನ ದೃಶ್ಯ ನೀವು ನೋಡ್ತಾ ಇದ್ದೀರಾ। ಮಂಡ್ಯದಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲೇ ಅಡುಗೆ ಮಾಡ್ತಾ ಇರೋ ದೃಶ್ಯ ನೀವು ನೋಡ್ತಾ ಇದ್ದೀರಾ। ರಸ್ತೆ ತಡೆದು ಪ್ರತಿಭಟನೆ ನಡೆಸಲಾಗ್ತಾ ಇದೆ, ಇದರ ಜೊತೆಗೆ ರಸ್ತೆಯಲ್ಲೇ ಅಡುಗೆ ತಯಾರಿಯಲ್ಲಿ ತೊಡಗಿದ್ದಾರೆ ರೈತರು। ಮಂಡ್ಯದ ದೃಶ್ಯ ನೋಡ್ತಾ ಇದ್ದೀರಾ, ಹೆದ್ದಾರಿಯಲ್ಲೇ, ರಾಷ್ಟ್ರೀಯ ಹೆದ್ದಾರಿಯಲ್ಲೇ ರಸ್ತೆ ತಡೆದು ಪ್ರತಿಭಟನೆ ನಡೆಸ್ತಾ ಇದ್ದಾರೆ, ಅಲ್ಲೇ ಅಡುಗೆ ತಯಾರಿಸ್ತಾ ಇರೋ ದೃಶ್ಯ ನೀವು ನೋಡ್ತಾ ಇದ್ದೀರಾ। ದೇಶದಾದ್ಯಂತ ಕಿಸಾನ್ ಜಾಮ್, ಮಂಡ್ಯದಲ್ಲಿ, ಮಂಡ್ಯದ ರಸ್ತೆಯಲ್ಲೇ ರೈತರು ಅಡುಗೆ ಮಾಡ್ತಾ ಇರೋ ದೃಶ್ಯ, ಅಡುಗೆ ತಯಾರಿಸ್ತಾ ಇರುವಂತಹ ದೃಶ್ಯ ನೀವು ನೋಡ್ತಾ ಇದ್ದೀರಾ। ಪಾತ್ರೆ ಪಗಡುಗಳನ್ನ ತೆಗೆದುಕೊಂಡು ಹೋಗಿ ಹೆದ್ದಾರಿಯಲ್ಲೇ ಅಡುಗೆ ತಯಾರಿಸ್ತಾ ಇದ್ದಾರೆ। ಮತ್ತೊಂದು ಕಡೆ ಯಲಹಂಕದಲ್ಲೂ ಪ್ರೊಟೆಸ್ಟ್ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಾ। ಎಲ್ಲಾ ರಾಷ್ಟ್ರೀಯ ಹೆದ್ದಾರಿಗಳು ಪ್ರತಿಭಟನೆಯ ಕಾವನ್ನ ಎದುರಿಸ್ತಾ ಇರೋದ್ರಿಂದ ಮಧ್ಯದಲ್ಲಿ ಆಂಬ್ಯುಲೆನ್ಸ್ ಒಂದು ಸಿಲುಕೊಂಡಿರೋ ದೃಶ್ಯ ನೀವು ನೋಡ್ತಾ ಇದ್ದೀರಿ। Yeah.
ಮೈಸೂರಿನ ದೃಶ್ಯವನ್ನ ಕೂಡ ನೀವು ನೋಡ್ತಾ ಇದ್ದೀರಾ. ಮೈಸೂರಿನಲ್ಲೂ ಕೂಡ ಪ್ರತಿಭಟನೆ ನಡೆಸುತ್ತಾ ಇದ್ದಾರೆ ಪ್ರತಿಭಟನಾಕಾರರು. ಬೆಂಗಳೂರು ಮೈಸೂರು ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಕುರಿಗಳನ್ನ ಹಿಡಿದು ಪ್ರತಿಭಟನೆ ನಡೆಸಲಾಗ್ತಾ ಇದೆ. ರಾಷ್ಟ್ರೀಯ ಹೆದ್ದಾರಿಗಳನ್ನ ತಡೆದು ಅನ್ನದಾತ ತನ್ನ ಆಕ್ರೋಶ ಹೊರಹಾಕುತ್ತಿದ್ದಾನೆ. ಕೃಷಿ ಕಾಯ್ದೆ ರದ್ದುಗೊಳಿಸಿ ಅಂತ ದೇಶದಾದ್ಯಂತ ಪ್ರತಿಭಟನೆ ನಡೆಸಲಾಗ್ತಾ ಇದ್ದು, ಚಾಮರಾಜನಗರದಲ್ಲೂ ರೈತರು ಪ್ರತಿಭಟನೆ ನಡೆಸ್ತಾ ಇರೋ ದೃಶ್ಯ ನೀವು ನೋಡ್ತಾ ಇದ್ದೀರಾ. ರಸ್ತೆ ತಡೆದು ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಅಲ್ಲೂ ಕೂಡ ಪೊಲೀಸರು ಮತ್ತು ಪ್ರತಿಭಟನಾ ನಿರತರ ಮಧ್ಯೆ ಮಾತಿನ ಚಕಮಕಿ ನಡೀತಾ ಇರೋ ದೃಶ್ಯ ನೀವು ನೋಡ್ತಾ ಇದ್ದೀರಾ. ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.